ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಬ್ಲಾಗ್ಸ್. ನಾನು ನಿಮ್ಮ ಪುದಿಗೊಟ್ಟು. ಸೊ ಡೇ 2 ಬೆಳ್ಳಂಬೆಳಗ್ಗೆ ಎದ್ದು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಕಾಫಿ ಎಸ್ಟೇಟ್ ಒಳಗೆ ನುಗ್ಗಿದ್ದೀವಿ. ಯಾರ್ಯಾರು ಅಂದರೆ ನಾವೆಲ್ಲರೂ ಕೂಡ ಯಾರ್ಯಾರು ನಮ್ಮ ಕ್ಲಬ್ಬಿಂದ ಬಂದಿದ್ದೀವಿ ಎಲ್ಲರೂ ನುಗ್ಗಿದ್ದೀವಿ. ಅಲ್ಲಿ ನಮ್ಮ ಅಡ್ಮಿನ್ ಹೋಗ್ತಾ ಸೊ ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಹೋಮ್ ಸ್ಟೇರಿಂದ ಅವರೇ ಕರ್ಕೊಂಬರ್ತಿದ್ದಾರೆ. ಇದು ಅವ್ರದ್ದೇನೆ ಪ್ಲೇಸ್ ಅಂತೆ. ಸೊ ಪ್ರೈವೇಟ್ ಫಾಲ್ಸ್ ಇದೊಂಥರ. ಸೊ ಬನ್ನಿ ನೋಡೋಣ ಪ್ರೈವೇಟ್ ಫಾಲ್ಸ್ ಹೇಗಿದೆ ಏನು ಅಂತ ಬೆಳ್ಳಂಬೆಳಗ್ಗೆ ನೋಡೋಣ. ಇದಾದ್ಮೇಲೆ ಫ್ರೆಶಪ್ ಆಗಿ 1-2-3 ಜಾಗಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಒಂದು ಕೂರ್ಗ್ ವಾರ್ ಮೆಮೋರಿಯಲ್ಲು, ಆಮೇಲೆ ಬೇರೆ ಬೇರೆ ಜಾಗಗಳು ಹೇಳಿದ್ರು. ಟೆಂಪಲ್ ಅದು ಇದು ಏನೇನೋ ಇದೆ, ಹೋಗೋಣ ಅಂತ ಹೋಗೋಣ. ಪಕ್ಕದಲ್ಲೇ ಸ್ಟ್ರೀಮ್ ಇದೆಯಪ್ಪ, ಹರಿತಾ ಇದೆ. ಇಲ್ಲೆಲ್ಲ ಒದ್ದೆ ಇದೆ, ಎಲ್ಲ ಒದ್ದೆ ಇದೆ. ಬರೀ ಏನಾಗ್ಬಾರ್ದು ಏನಾಗ್ಬಾರ್ದು ಶೂ ಓದ್ತಾ ಆಗ್ಬೋದು, ಪ್ಯಾಂಟ್ ಓದ್ತಾ ಆಗ್ಬಾರ್ದು ಅಷ್ಟೇ. ನನ್ನ ಆಶೀರ್ವಾದ ಉಲ್ಟಾ ಆಗಲಿ. ಕೂರ್ಗಲ್ಲಿ ಒಂದು ಹೊಸ ಪ್ಯಾಂಟ್ ತಗೊಳ್ಳುವಂತೆ, ಕೂರ್ಗ್ ಬಂದಿರ ನನ್ನ ನೆನಪಿಗೆ. ಓಕೆ ಬನ್ನಿ ಫಾಲ್ಸ್ ಹತ್ರ ಸಿದ್ಧ ಹೋಗೋಣ. ಅಳಿದಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾನೂಡ ಹನಿಯಲ್ಲಿ. ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಓಕೆ ಬಾಯ್ಸ್, ಏನು ಮಾಡೋಕ್ಕಾಗಲ್ಲ ಲೈಫ್. ಓಕೆ ಬಾಯ್ಸ್, ಫಾಲ್ಸ್ ಹತ್ರ ಬಂದು ಆಟ ಆಡ್ಬಿಟ್ಟು ಮತ್ತೆ ಒಂದ್ಸಲಿ ಫೋನ್ ಇಸ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲಿಗೆ. ಒಂದು ಕಡೆ ಭಯ ವಾಟರಲ್ಲಿ ಫೋನನ್ನು ಹಾಕುವುದಕ್ಕೆ, ನೀರಲ್ಲಿ ಫೋನ್ ಹಾಕೋಕ್ಕೆ. ಬಟ್ ನಾನು ಇನ್ನೊಂದು ಆಪ್ಷನ್ ಇಲ್ಲ ವ್ಲಾಗ್ ಮಾಡೋದ್ರಿಂದ ಕಾರಣ ಐಫೋನ್ ತೊಗೊಂಡಿದ್ದೆ ಅದಕ್ಕಾಗಿ ನೀರಲ್ಲಿ ಆಟ ಆಡಬೇಕು ಅಂತ. ಬಟ್ ಅವಾಗ್ಲಿಕ್ಕಿಂತ ಕಂಪೇರ್ ಮಾಡೋದು ಇವಾಗ ವಾಟರ್ ಪ್ರೆಷರ್ ಸ್ವಲ್ಪ ಜಾಸ್ತಿ ಇದೆ. ಸೊ ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಬನ್ನಿ ಆದರೂ ಹೋಗೋಣ, ಲೆಟ್ಸ್ ಟ್ರೈ. ನೋಡ್ರಿ ಕ್ರೇಜಿ ಇದೆ ವಾಟರ್ ಫಾಲ್ಸ್ ಮಾತ್ರ. ಅದು ಎಸ್ಪೆಷಲಿ ಪ್ರೈವೇಟ್ ಫಾಲ್ ಅದರಿಂದ ಅಂತ ಒಳ್ಳೆ ಮಜಾ ಇದೆ. ಅಡ್ಮಿನ್ಜಿ ಹೇಗಿದೆ ವಾಟರ್ ಫಾಲ್ಸ್? ಚಳಿ ಚಳಿ ಆಗ್ತಾ ಇದೆ. ಚಳಿ ಚಳಿ ಅಣ್ಣಂಗೆ ಬೇರೆನೇ ಮೂಡಪ್ಪ. ಕಾಫಿ ಕುಡಿಯೋಕ್ಕೆ ಹೆಂಗೋದೆ ಬ್ರೋ? ಹಾಂ ಓಕೆ ಬಾಯ್ಸ್, ಬ್ರೋ ನಂದು ಫೋಟೋ. ಕಾಡಿರುವೆ ಎಲ್ಲಿರುವೆ ಫೋನಲ್ಲೇ ತುದಿ ಕಾಲಿನ ಪ್ರೇಮಿನ ಫಾಲ್ಸ್ ಎಲ್ಲ ಆಟ ಆಡ್ಕೊಂಡು ಬಂದಿದ್ದೆಲ್ಲ ಆಯಿತು. ಎಲ್ಲರನ್ನೂ ಕಳಿಸ್ತಾ ಇದ್ದೀವಿ. ಯಾಕಂದರೆ ಇನ್ನೊಂದು ವ್ಯೂ ಪಾಯಿಂಟ್ಗೆ ಹೋಗೋದು ಬಾಕಿ ಇದೆ ಪೀಕ್ ಹತ್ರ. ನಮ್ಮ ಹುಡುಗ ಗುರಾಯಿಸ್ತಾನೆ ಯಾಕೋ. ಓಕೆ ಎಲ್ಲ ಇಲ್ಲಿದ್ದಾರೆ, ಇನ್ನು ಸ್ವಲ್ಪ ಜನ ಅಲ್ಲಿದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟಿಂಗು. ಅವ್ರು ಬಂದ ಮೇಲೆ ಇಲ್ಲಿಂದ ಒಂದು ನಿಮಿಷ, ಅವ್ರು ಬಂದ ಮೇಲೆ ಇಲ್ಲಿಂದ ಒಂದು ಪೀಕ್ ಹತ್ರ ಹೋಗೋಣ ಅಂತೇಳಿ. ಫಸ್ಟ್ ಟೈಮ್ ಐಫೋನ ನೀರಲ್ಲಿ ಆಟ ಆಡಿರೋದು. ಯಾಕಂದರೆ ಫೋನ ನೀರಲ್ಲಿ ಹೋಗೋಕೆ ಭಾರಿ ಭಯ ಆಗುತ್ತೆ. ಅದು ಪ್ಲಸ್ ಅಷ್ಟು ಬಂಡವಾಳ ಹಾಕಿ ಫೋನ್ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಈಗಲೂ ನಂಬಲ್ಲ ನಾನು ಇಷ್ಟು ಕಾಸ್ಟ್ ಫೋನ್ ತೊಗೊಂಡಿದ್ದೀನಿ ಅಂದರೆ. ಆ ಫೋನೇ ತೊಗೊಂಡೋಗಿ ನೀರೆಲ್ಲ ಜೀಜಿನಿ ಇವತ್ತು. ಅದು ಕ್ರೇಜಿ. ಈಗ ಹೋಗೋಣ ಪೀಕ್ ಹತ್ರ. ಸಸ್ತಾ ಶಾರುಖ್ ಖಾನ್, ಸಸ್ತಾ ಅಲ್ಲ ಪಾಪ, ನಮ್ಮ ಕನ್ನಡದ ಶಾರುಖ್ ಖಾನ್ ಇವರು. ಕನ್ನಡದ ಶಾರುಖ್ ಖಾನ್. ಇವರು ಸಲ್ಮಾನ್ ಖಾನ್. ಸಲ್ಮಾನ್ ಖಾನ್ಗೆ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಬನ್ನಿ ಬನ್ನಿ ಹೋಗೋಣ, ಅವರು ಬರ್ತಾ ಇದ್ದಾರೆ. ಬಾಯ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಏನಂದ್ರೆ ಇಲ್ಲಿ ರಿಂಗರ್ ರೋಸಸ್ ಆಡ್ತಾ ಇದ್ದಾರೆ ನಮ್ಮ ಹುಡುಗರೆಲ್ಲ. ಫಾಲ್ಸಿಂದ ಮುಗಿಸ್ಕೊಂಡು ಸೀದಾ ಇಲ್ಲಿ ಬಂದ್ವಿ. ರಿಂಗರ್ ರೋಸಸ್ಸು ಆಮೇಲೆ ಮುಂದಕ್ಕೆ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಎಲ್ಲ ಮಜಾ ಮಾಡಲಿ ಅಂತೇಳಿ ಬಿಟ್ಬಿಟ್ಟು ಪೀಸಾಗೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮದು ವ್ಲಾಗಿಂಗು. ಬಟ್ ಮಳೆ ಬರ್ತಾ ಇದೆ ನೋಡ್ರಿ, ಭಾರಿ ಮಳೆ ಬರ್ತದೆ. ಆದರೂ ಈ ಮಳೇಲಿ ಒಳ್ಳೆ ಮಜಾ ಮಾಡ್ತಾಯಿದ್ದೀವಿ. ಹೇಗಿದೆ ವಾಯ್ಸ್? ಜೋಶ್
ಬಾಯ್ಸ್ ನಮ್ಮ ಗಾಡಿಗಳಿಗೆ ಪರದಾಡ್ಕೊಂಡು ತಂದೆ. ನಾನು ಗೋಪುರ ಥರ ಮಿಸ್ ಮಾಡ್ಕೊಂಡೆ, ಭಯಂಕರ ಮಿಸ್ ಆಗ್ತಿದೆ ಈಗ ವ್ಲಾಗ್ಗೆ. ನಾವೇನೋ ಬೆಳಿಗ್ಗೆ ಹೋಗ್ಬಾರ್ದು ಅನ್ಕೊಂಡು ಬಂದ್ವಿ. ಈಗ ಇಲ್ಲಿ ನೋಡ್ರಿ ನಾವು ಬಂದ್ವಿ ನಿಮ್ಮ ಹಿಂದೆನೆ. ನಿಮ್ಮ ಬೈಕಲ್ಲಿ ಯಾಕೆ ಹೋಗ್ಬೇಡ ಹಂಗಾರೆ ಒಟ್ಟತ್ತು ಗಿರಿಯಣ್ಣ ಬೆಂಡೆ ಮಾಡ್ಬಿಟ್ರಿ. ಅಯ್ಯಯ್ಯೋ ಹಾ ಜೈ ಮೇ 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 ಪಾಪಾ ಹ್ಯಾಪಿ ಜರ್ನಿ. ಬೆಣ್ಣೆ ಹಾಕೋ, ಇಲ್ಲ ಆರಾಮಾಗಿ ಹೋಗ್ಬೋದು. ಓಕೆ ಅಲ್ವಾ ಟೆರೇನು? ನಡಿ ನಡಿ ನಡಿ, ನಾನು ಬರ್ತೀನಿ ನಡಿ. ಓಕೆ ಬನ್ನಿ, ನಾವು ಪಟ್ಟಂತ ಈ ಬೀಚ್ನ ಎತ್ಕೊಂಡು ಮೇಲಕ್ಕೆ ಹೋಗೋಣ. ಗೋಪುರ ಮಿಸ್ ಮಾಡಿಕೊಂಡೆ, ಬಟ್ ಆದಷ್ಟು ಐಫೋನಲ್ಲೇ ಬ್ಲಾಗ್ ಮಾಡಿ ಈ ಬ್ಲಾಗ್ನ ನಿಮ್ಗೆ ತೋರಿಸ್ತೀನಿ. ಓಕೆ ಬಾಯ್ಸ್, ನಾನು ಡಾಮಿ ತರೋಕ್ಕಾಗಲಿ ಅಂದರೆ ಇನ್ನೊಬ್ರು ಡಾಮಿ ತಂದಿರೋದು ನಾವು ಬಿಡಲ್ಲ, ಸುಮ್ಮನೆ ಹೇಳಿದೆ. ನಾನು ಮತ್ತು ರಾಘವ್ ಮಾತ್ರ ಮೇಲಕ್ಕೆ ಬಂದ್ವಿ. ಇವಾಗ ಅವರು ಡಾಮಿನರ್ ಬ್ಲಾಗ್ ಕೂಡ ಬರ್ತಾ ಇದ್ದಾರೆ. ಹಿಂದೆ ಅನುಷ್ ಕೂಡ ಬರ್ತಾ ಇದ್ದೀನಿ, ಅಲ್ಲೇ ಇರಪ್ಪ ಅಂದ. ಸೊ ಹಂಗಾಗಿ ಬ್ರೋ ಒಂದು ಶಾಟ್ ಇಲ್ಲಿವರೆಗೂ ಬರ್ಬೇಕೀಗ ನೀವು. ಎಲ್ಲ ನಿಲ್ಸು ಬಂದೆ, ಹಳ್ಳಿ ಕೆಲ್ಬಿಡ್ತು ಗಾಡಿ. ಬಂದ್ವಿ ರೀ. ಹೊರಡ್ತಾ ಇದ್ದೀವಿ. ರಾಘವ್ ಗಾಡಿ ಇರಿಸೋದಲ್ಲ ಒಂದು ವೀಡಿಯೋ ಹಾಕ್ತೀನಿ ನೋಡ್ರಿ. ಸೊ ಇವಾಗ ಗಿರಿಯಣ್ಣ ಎಲ್ಲ ಬಂದಿದ್ರು, ಅವರೆಲ್ಲ ವಾಪಸ್ ಹೋದ್ರು. ಸೊ ನಮ್ಮ ಗಾಡಿ ಅಲ್ಲಿ ನಿಂತಿದೆ, ನಾನು ಹೆಂಗೋ ಇಳಿಸ್ತೀವಿ. ಡಾಮಿನಾರ್ ಬ್ರೋ ಫಸ್ಟ್ ಟೈಮಾ ನೀವು ಆಫ್ ರೋಡು? ಬ್ರೋ ಫಸ್ಟ್ ಟೈಮಾ ಡಾಮಿನಾರ್ ಆಫ್ ರೋಡು? ಅದೇನು ಬನ್ನಿ. ಓಕೆ ಸೊ ಓಕೆ, ಈಗ ಸ್ವಲ್ಪ ಸ್ಟ್ರಗಲ್ ಆಗ್ತಿದೆ. ಓಕೆ ಜಾಸ್ತಿ ರೇವ್ ಮಾಡ್ಬಿಡಿ, ಇಂಜಿನ್ ಹೀಟ್ ಆಗುತ್ತೆ, ಹೀಟಾಗಿ ಆಫ್ ಆಗಿಬಿಡುತ್ತೆ. ABS ಎಲ್ಲ ಇಂಜಿನ್ ಆಫ್ ಆಗ್ಬಿಡುತ್ತೆ. ಮೂವಾಗಿ ಹಂಗೆ ಮೂವಾಗಿ ಆಗುತ್ತೆ, ನಿಧಾನಕ್ಕೆ ಮೂವಾಗಿ ಬ್ರೋ. ಒಂದು ಫ್ಲೋ, ಬ್ರೇಕ್ ನಿಲ್ಸ್ಬಿಡಿ, ಗಾಡಿ ನಿಲ್ಸಕ್ಕೋಗ್ಬಿಡಿ. ಒಂದು ಫ್ಲೋ ಇಲ್ಲ, ಒಂದು ಫ್ಲೋ ಅಷ್ಟೇ, ಕ್ಲೀನಾಗಿ ಒಂದು ಫ್ಲೋಲ್ಲಿ ಹೋಗ್ರಿ. ಹಂಗೆ ಮೆಲ್ಲಕ್ಕೆ ಹೋಗ್ತಾ ರೀ. ವಾಯ್ಸ್ ಫೈನಲಿ ಕೂಗ್ ಟ್ರಿಪ್ ಮುಗೀತು. ಯಾಕಂದ್ರೆ ಸ್ವಲ್ಪ ಮಿಸ್ ಹೊಡಿತು ಅನ್ಸುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಗೋಪುರ ಇಲ್ಲದಕ್ಕೆ ಲಾಸ್ಟ್ ಬ್ಲಾಗಲ್ಲಿ ಸ್ವಲ್ಪ ಈ ಬ್ಲಾಗಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಆಗಿರ್ಬೋದು. ಯಾಕಂದ್ರೆ ಗೋಪುರ ಇದ್ದರೆ ಒಳ್ಳೆ ಮಸ್ತ್ ಬ್ಲಾಗ್ ಆಗಿರೋದು. ನಾವು ಏನಕ್ಕೆ ಇಲ್ಲ ಹೆಲ್ಮೆಟು ಇಲ್ಲ ಒಂದು 3-4 ಕಿಲೋಮೀಟರ್ಸ್ ಸಮಥಿಂಗ್ ಆಗ್ಬೋದು ಅಂದ್ಕೊಳ್ತೀನಿ. ಪ್ರಾಪರ್ ಗೊತ್ತಿಲ್ಲ, ಒಂದು 5 ಕಿಲೋಮೀಟರ್ ಮ್ಯಾಕ್ಸಿಮಮ್ ಕಡೆ. ಇವ್ರದ್ದೇ ಅದು ಪ್ರಾಪರ್ಟಿ ಕೂಡ, ಪ್ರೈವೇಟ್ ಫಾಲ್ಸ್, ಪ್ರೈವೇಟ್ ಪೀಕ್ ಮಸ್ತಾಗಿತ್ತು. ಸೊ ನಾವು ಉಳ್ಕೊಂಡಿದ್ದು ಸ್ಟೇಸ್ ಬಂದು ದಿ ಕಾರ್ಡಲ್ ಅಂತಿದೆ, ಕ್ರಾಡಲ್. ಸೊ ಕ್ರೇಜಿ ಇದೆ. ಸೊ ಬ್ರೀಫಿ ನಡೀತಿದೆ, ಎಲ್ಲ ಹೊರಡೋಣ ಅಂತೇಳಿ ಎಲ್ಲ ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಇವಾಗ ಮೇನ್ ಬಂದು ಓನರ್ ಹತ್ರ ಮಾತಾಡ್ಸೋಣ ಬರ್ರಿ. ನಾವು ಸ್ವಲ್ಪ 2 ಮಿನಿಟ್ಸ್ ಬಂದೆ, ಓನರ್ ಹತ್ರ ಮಾತಾಡ್ಸೋಣ ಬನ್ನಿ. ಹಾಯ್ ಬ್ರೋ. ಹಾಯ್. ಸೊ ನಿಮ್ಮ ಇಂಟ್ರೊಡಕ್ಷನ್ ಸ್ವಲ್ಪ ಬೇಕು. ನಾನು ವಿಲನ್ ಅಂತ, ಕ್ರೇಡಲ್ ಹೋಮ್ ಸ್ಟೇ. ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ. ನಾನು ವಿಲನ್ ಅಂತ, ಕ್ರೇಡಲ್ ಹೋಮ್ ಸ್ಟೇ ಓನರು. ಓಕೆ, ನಮ್ಮ ಹೋಮ್ ಸ್ಟೇ ಓನರು. ಬ್ರೋ ಇದು ಹೋಮ್ ಸ್ಟೇ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಗಿರ್ಬೋದು? ಇದು ಅರೌಂಡ್ 5 years ಆಯಿತು. 5 yearsಯಿಂದ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ಕೊಂಬರ್ತಿದ್ದಾರೆ. ಫೆಸಿಲಿಟಿ ಸೂಪರ್ ಆಗಿತ್ತು, ಫುಡ್ ಅಂತೂ ಮಸ್ತಾಗಿತ್ತು. ನಾನಂತೂ 5 out of 6 ಕೊಡ್ತೀನಿ, ಯಾಕಂದರೆ ಸಕಾಲಾಗಿತ್ತು. ಐಜಿನ್ ಕೂಡ ತುಂಬ ಚೆನ್ನಾಗಿತ್ತು. ಥ್ಯಾಂಕ್ ಯು. ಆ್ಯಂಡ್ ನಮಗಂತೂ ಒಳ್ಳೆ ಬಜೆಟಲ್ಲಿ ಬಂದಿದೆ. ಸೊ ಬಂದವ್ರಿಗೆ ಒಳ್ಳೆ ಬಜೆಟಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಪ್ರಾಪರಾಗಿ ಎಲ್ಲಿ ಬರುತ್ತೆ ಬ್ರೋ? ಅಕ್ಕಪಕ್ಕ ಊರು? ಇದು ನಿಯರ್ ನಾಪೋಕ್ಲು ಟೌನ್ ಹತ್ರ ಬರುತ್ತೆ, ಮಡಿಕೇರಿ ಟು 18 kilometers. ಓಕೆ ಬ್ರೋ, ನಿಮ್ಮ ಸ್ಟೇನ ಸ್ಪೆಷಲ್ ಅದನ್ನು ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ. ನಿಮ್ಮ ಪ್ರೈವೇಟ್ ಸ್ಪೆಷಲ್ ಬಂದ್ಬಿಟ್ಟು ನಮ್ಮದೊಂದು ಪ್ರೈವೇಟ್ ವಾಟರ್ಫಾಲ್ಸ್ ಇದೆ, ಮತ್ತು ಒಂದು ಹಿಲ್ ಟಾಪ್ ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲ್ ವಿತ್ ಹಿಲ್ ಟಾಪ್ ಪ್ಲೇಸ್ ಇದೆ. ಸೊ ಅದನ್ನು ಆಫ್ ಮಾಡೋ ನಿಮಿಷ. ಹೈ ಕೃಷ್ಣಿ ಶ್ರುತಿ ಆಫ್ ಮಾಡಿ. 2 minutes ಆಫ್. 2 minutes ಆಫ್ ಮಾಡಮ್ಮ. ಹೇಳಿ ಬ್ರೋ. ಅದು ಸ್ಪೆಷಲಿ ಬಂದ್ಬಿಟ್ಟು ನಮ್ಮಲ್ಲಿ ಬರೋಂಥ ಗೆಸ್ಟಿಗೆ ಮಾತ್ರ ನಾವು ಅಕ್ಸೆಸ್ ಇರುತ್ತೆ, ಬೇರೆ ಯಾರಿಗೂ ಅದು ಬರೋದಕ್ಕೆ ಆಗೋದಿಲ್ಲ. ಓಕೆ, ಇವ್ರದ್ದೇ ಆದಂಥ ಒಂದು ಪ್ರೈವೇಟ್ ಏನಂತಾರೆ ಫಾಲ್ಸ್ ಇದೆ ಆ್ಯಂಡ್ ಮೌಂಟೇನ್ ಪೀಕ್ ಇದೆ. ಆ್ಯಕ್ಚುಲಿ ಪೀಕ್ ಅಂತೂ ಮಸ್ತಾಗಿತ್ತು. ಅಲ್ಲೇ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಯಾವ್ದಾದ್ರು ಹೋಗಿ ಬೈಕು ಎಸ್ಪೆಷಲಿ ಯಾರಾದರೂ ಅಡ್ವೆಂಚರ್ ಬೈಕು, ADV ಬೈಕ್ಸ್ ಏನು ಮಗ
ADV ಬೈಕ್ಸ್ ಅಡ್ವೆಂಚರ್ ಬೈಕ್ಸ್ ಯಾರ ಹತ್ರ ಇದೆ ಅವರು ಮಸ್ತ್ ಹಾಂ ಜೀಪು 4x4 ಇತ್ತು ಅಂದರೆ ನೀವು ಕೂಡ ಬರ್ಬೋದು. ನಿಮ್ಮ ಓನ್ ವೆಹಿಕಲಲ್ಲೇ ಹಿಲ್ ಟಾಪಿಗೆ ನೀವು ಹೋಗ್ಬೋದು. ನಿಮ್ಮದೇ ಓನ್ ವೆಹಿಕಲ್ಸಲ್ಲಿ ಮಸ್ತಾಗಿರುತ್ತೆ. ಒಂದು ಫೀಚರ್ ಲೈಕ್ ಅದು ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಈ ಬ್ಲಾಗ್ ಅಥವಾ ಪ್ರೀವಿಯಸ್ ವ್ಲಾಗಲ್ಲಿ ನೀವು ನೋಡಿರ್ತೀರಾ. ನನಗಂತೂ ಭಾರಿ ಖುಷಿ ಆಯಿತು. ಹಿಲ್ ಸ್ಟೇಷನ್ಗೆ ನನ್ನ ಡೊಮಿತ ಅಂದಿರ್ಬೋದು, ಬಟ್ ಶ್ರುತಿದು ಹಿಮಾಲಯನ ನೋಡಿದೆ, ನಮ್ಮ ರಾಘವದು ಎಕ್ಸ್ಪಲ್ಸು ರಾಮಗ. ಸೊ ನಾವು ಹೆಂಗೆ ಇತ್ತು ಅಂದರೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಅದು ನಿಮಗೆ ಬರೋದು, ಅದು ಕೂಡ ನಾವು ಹೋಗಿದ್ದಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಅಕ್ಕಪಕ್ಕ ಮಸ್ತಾಗಿತ್ತು ಆಫ್ ರೋಡ್ ಹೋಗಿದ್ದು. ಗಾಡಿ ತಕೊಂಡು ನೋಡಿರ್ತೀರಾ. ಸೊ ಥ್ಯಾಂಕ್ ಯು ಬ್ರೋ ಒನ್ಸ್ ಅಗೇನ್. ಥ್ಯಾಂಕ್ ಯು. ಸೊ ಇಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಒಂಚೂರು ಶೇರ್ ಮಾಡಿಬಿಟ್ರೆ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಂದ್ಬಿಟ್ಟು 9663387617. ಸೊ ವಾಟ್ಸಪ್ಪೆಲ್ಲ ಇದೆ ನಂಬರ್ ಅಲ್ವಾ? ಸೇಮ್ ನಂಬರ್. ಓಕೆ, ವಾಟ್ಸಪ್ಪು ಕಾಲಿಂಗ್ ಎರಡೂ ಇದೆ. ಎನಿ ಟೈಮ್ ಮಾಡ್ಬೋದಾ? ಇಲ್ಲ ಎನಿ ಟೈಮ್ ಕಾಲ್ ಮಾಡಿ ಬುಕ್ ಮಾಡ್ಕೊಂಡು ಬನ್ನಿ. ಮೋಸ್ಟ್ ಆಫ್ ಆಲ್ ಮಾನ್ಸೂನ್ ಟೈಮಲ್ಲಿ ಬರೋದು, ಮುಂಚಿತವಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರೋದು ಬೆಸ್ಟು. ಒಳ್ಳೆಯದು. ಸೊ ಕೊಡು ಸಾಕು. ಓಕೆ, ಸೊ ವ್ಲಾಗ್ನ ಎಂಡ್ ಮಾಡೋಣ ಇಲ್ಲಿಗೆ. ಸೊ ಥ್ಯಾಂಕ್ ಯು ಬ್ರೋ. ಸೊ ಎಲ್ಲ ಪ್ಯಾಕಿಂಗ್ ಮುಗೀತು, ಹೊರಡ್ತಾ ಇದ್ದಾರೆ. ಹೊರಡೋಣ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಂಟಿಲ್ ದೆನ್ ರೈಟ್ ಸೇಫ್ ಆ್ಯಂಡ್ ಬಿ ಸೇಫ್ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್.